ನನ್ನ ಒಂದು ಡಿಫ್ರೆಂಟ್ ಶೇಡ್. ಸರ್ ಹೆಂಗೆ ಹೇಳಿದ್ರು, ಸರ್ ಏನು ಹೇಳಿದ್ರು, ಈ ಪಾತ್ರ ತುಂಬಾ ಕಷ್ಟ ಇತ್ತು, ಬಟ್ ತುಂಬ ಇಷ್ಟಪಟ್ಟು ಮಾಡಿರುವಂಥ ಒಂದು ಕ್ಯಾರೆಕ್ಟರ್. ಐಶು ಅನ್ನೋದು ನನ್ನ ಪಾತ್ರದ ಹೆಸರು. ಸೊ ಇವ್ರು ಹೇಳ್ದಂಗೆ ಇದರಲ್ಲಿ ತುಂಬ ಎಮೋಷನ್ ಇರುವಂಥ ಒಂದು ಹುಡುಗಿ. ಸೊ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ಅವಳಿಗೆ, ಅವಳಿಗೆ ಏನೇ ಎಮೋಷನ್ ಆದರೂ ಎಕ್ಸ್ಟ್ರೀಮ್ ಲೆವೆಲ್ಗೆ ತೋರಿಸುವಂಥ ಒಂದು ಪಾತ್ರ. ಸೊ ತುಂಬ ಖುಷಿ ಆಯಿತು ಈ ಪಾತ್ರನ ನನ್ನ ನಂಬಿ ನನಗೆ ಕೊಟ್ಟಿದ್ದಕ್ಕೆ. ಶಿವತೇಜಸ್ ಸರ್ಗೆ ಹಾಗೂ ಸುಮನ್ ಸರ್ಗೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್. ಸರಿ, ತುಂಬ ಬೋಲ್ಡ್ ಕ್ಯಾರೆಕ್ಟರ್ ಆ್ಯಕ್ಚುಲಿ ಅದು. ಆ ವೈಲೆನ್ಸು ಅವಳಿಗೆ ಯಾವಾಗಲೂ ಇದ್ರೆ ನಾವು ಸಿಂಪಲ್ಲಾಗಿ ಮಾಡೋದು, ಈಗ ಬಂದು ಹೋಗೋದು ಆ ಥರ ಇಲ್ಲ. ಇವಳಿಗೆ ಯಾವಾಗಲೂ ಅವಳದು ಒಂದು ಎನರ್ಜಿ ಇದೆಯಲ್ಲ, ಇಡೀ ಸಿನಿಮಾ ಅವಳು ಕ್ಯಾರಿ ಮಾಡ್ತಾ ಹೋಗಬೇಕು. ಅದು ಆಮೇಲೆ ಎಮೋಷನ್ನ ಅವಳದು ಹೆಂಗೆ ಅಂದರೆ ತೋರಿಸ್ಕೊಳ್ಳಲ್ಲ, ಈಗ ಅಳು ಬರ್ತಿದ್ರು ಅದು ಕೋಪದ್ರಲ್ಲೇ ತೋರಿಸ್ಕೊತಾಳೆ. ಸೊ ಆ ರೀತಿ ಅಂಡರ್ಲೈನಲ್ಲಿ ತುಂಬ ಎಮೋಷನ್ಸ್ ಪ್ಲೇ ಮಾಡಬೇಕಿತ್ತು. ಸೊ ಆ ರೀತಿ ಅದು ಕಷ್ಟ ಆಯಿತು ಸರ್. ಡೆಫಿನೆಟ್ಲಿ ಐ ಥಿಂಕ್ ಎಂಟರ್ಟೈನ್ಮೆಂಟ್ ಗೋಸ್ಕರ ಬಂದು ನೀವು 2 hours, 2.5 hours ನೀವು ಬಂದು ಕೂತ್ಕೊಟ್ರೆ 100% ಎಂಟರ್ಟೈನಿಂಗ್ ಆಗಿರುತ್ತೆ ಸಿನಿಮಾ. ಆ್ಯಂಡ್ ಡೆಫಿನೆಟ್ಲಿ ಕತೆ ನನಗೆ ತುಂಬ ಇಷ್ಟ ಆಯಿತು. ಬಿಕಾಸ್ ಲವ್ ಸ್ಟೋರಿ ನಾನು ಕಂಪ್ಲೀಟ್ ಲವ್ ಸ್ಟೋರಿ ಮಾಡಿರಲಿಲ್ಲ. ನಾನು ಮಾಡಿರೋ ಸಿನಿಮಾಗಳಲ್ಲಿ ಲವ್ ಟ್ರ್ಯಾಕ್ ಇತ್ತೇ ಹೊರತು ಲವ್ ಸ್ಟೋರಿ ಅನ್ನೋದು ಮಾಡಿರಲಿಲ್ಲ. ಸೊ ಲವ್ ಸ್ಟೋರಿ ಐ ಥಿಂಕ್ ದಿಲ್ ಪಸಂದ್ ಫಸ್ಟ್ ಟೈಮ್. ಸೊ ಕತೆ ತುಂಬ ಇಷ್ಟ ಆಯಿತು ಸರ್. ಥ್ಯಾಂಕ್ ಯು. ನಮ್ಮ ಚಿತ್ರದ ಮತ್ತೊಬ್ಬರು ನಾಯಕಿ ಮೇಘಾ ಶೆಟ್ಟಿ ಅವರು ತಮ್ಮ ದಿಲ್ ಪಸಂದ್ ಅನುಭವ ಹೇಳಬೇಕಾಗಿರುತ್ತೆ. ನಮಸ್ಕಾರ ಎಲ್ರಿಗೂ. ಈ ಒಂದು ಟೀಸರ್ನ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನೆಲ್ಲ ಇದೆ ಅಂತ. ಇಟ್ ಇಸ್ ಕಂಪ್ಲೀಟ್ಲಿ ಫನ್ ಫಿಲ್ಡ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಫ್ಯಾಮಿಲಿ ಕೂತು ಎಂಜಾಯ್ ಮಾಡುವಂಥ ಸಿನಿಮಾ ಅಂತಲೇ ಹೇಳ್ಬೋದು. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಸರ್ ಹೇಳ್ದಾಗೆ ತುಂಬ ಅಂದರೆ ತುಂಬ ಇನ್ನೋಸೆಂಟ್. ಈಗ ಇವ್ರು ಬಂದು ನನಗೆ ವಿಷ ಕೊಟ್ಬಿಟ್ಟಿದ್ದು ಅಮೃತ ಅಂತ ಕುಡಿ ಅಂದ್ರೂ ಕುಡಿದ್ಬಿಡ್ತೀನಿ ಅಂತ ಒಂದು ಇನ್ನೋಸೆಂಟ್ ಪಾತ್ರ ಇದರಲ್ಲಿ. ಎಂಟೈರ್ ಟೀಮ್ ನಾವು ಈ ಒಂದು ಶೂಟ್ ಮಾಡುವಾಗ ನೀವು ಥಿಯೇಟ್ರಲ್ಲಿ ನೋಡಿ ಎಷ್ಟು ನಗ್ತಿರೋ ಅದಕ್ಕಿಂತ ನಾವು ತುಂಬ ಮಜಾ ಮಾಡಿಕೊಂಡು ಈ ಒಂದು ಶೂಟ್ನ ಮಾಡಿದ್ದೀವಿ. ಸೊ ಅಫ್ಕೋರ್ಸ್ ಸುಮಂತ್ ಕ್ರಾಂತಿ ಸರ್, ಶಿವತೇಜಸ್ ಸರ್, ಹರೀಶ್ ಸರ್ ಆ್ಯಂಡ್ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾ, ಥಿಯೇಟ್ರಲ್ಲಿ ಖಂಡಿತವಾಗ್ಲೂ ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ನಿಮ್ಮ ಆಶೀರ್ವಾದ ಹಾಗೂ ಸಪೋರ್ಟ್ ಈ ಒಂದು ತಂಡದ ಮೇಲಿರಲಿ ಅಂತ ಕೇಳ್ಕೊತೇನೆ. ನಂದು ಇನ್ನೋಸೆಂಟ್ ಕ್ಯಾರೆಕ್ಟ್ರು, ಇದರಲ್ಲಿ ಕೆಲವೊಂದು ಸನ್ನಿವೇಶಗಳಿದ್ದಾವೆ. ಸೊ ಆ ಒಂದು ಟೈಮಲ್ಲಿ ನನಗೆ ಅದು ಅಫ್ಕೋರ್ಸ್ ಕಷ್ಟ ಆಯಿತು. ಅದನ್ನು ನಾನು ಈಗ ರಿವೀಲ್ ಮಾಡೋ ಹಾಗಿಲ್ಲ. ಸೊ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಸನ್ನಿವೇಶ ಅಂತ. ಥ್ಯಾಂಕ್ ಯು. ಇದರಲ್ಲೂ ಕೂಡ ನಂದು ಒಂದು ಎರಡು ಶೇಡ್ ಇದೆ ಇದರಲ್ಲಿ. ಮೊದಲನೇದಾಗಿ ಒಂದು ಇನ್ನೋಸೆಂಟ್, ಇನ್ನ ಒಂದು ಯಾವ ಶೇಡ್ ಅನ್ನೋದನ್ನ ನಾನೀಗ ಬಿಟ್ಕೊಡೋ ಹಾಗಿಲ್ಲ. ವೈಲೆಂಟ್ ಹೌದು, ಬಟ್ ಅದು ಬೇರೆ ರೀತಿಯಾದಂತ ವೈಲೆಂಟ್ ಇದೆ. ಅಲ್ಲ, ಇಂಟೆಲಿಜೆಂಟ್ ಅಲ್ಲ, ಇದು ಬೇರೆ ತರಾನೇ ಇದೆ. ಅಂದ್ರೆ ಟೀಸರ್ ಅಲ್ಲೇ ಗೊತ್ತಾಗುತ್ತೆ ನಂದು ಎರಡು ಅವತಾರ ಇದೆ ಅದರಲ್ಲಿ. ಸೊ ಯಾವುದೇ ಒಂದು ಮಾಡರ್ನ್ ಇದೆ, ಒಂದು ಟ್ರೆಡಿಷನ್ ಇದೆ. ಜಾಸ್ತಿ ಹೇಳಲ್ಲ ನಾನೇನು, ನೀವು ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ. ಥ್ಯಾಂಕ್ ಯು. ಅದನ್ನೇ ಇನ್ಸ್ಪೈರ್ ಆಗಿ ಮಾಡಿದ್ವಿ ನಾವು. ಕೆಲವೆಲ್ಲ ಈಗಿನ ಲೈಫ್ ಸ್ಟೈಲಲ್ಲಿ ಕೆಲವು ಇನ್ಸಿಡೆಂಟ್ಗಳು ಗೊತ್ತು ಗೊತ್ತಿಲ್ಲದೆ ನಡೀತಾ ಇರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಹ್ಯಾಪನ್ಸಿಂಗ್ ಆಗ್ತವೆ. ಆ ಥರ ನನ್ನ ಕ್ಲೋಸ್ ಫ್ರೆಂಡಲ್ಲೇ ನಡೆದಿತ್ತು ಆ ಥರ ಒಂದು ಇನ್ಸಿಡೆಂಟು. ನಿಮ್ಗೆ ನೋಡೋದು ಊಟಿ ಈಗೆಲ್ಲ ಮದುವೆ ಫಿಕ್ಸ್ ಆದರೆ ಪ್ರಿಯ ಮೊದಲೇ ಹೋಗ್ತಾರಲ್ಲ. ಹೋಗಿದ್ರು ಸರ್, 100% ಹೋಗಿದ್ರು. ಹೌದೌದು, 100% ನನ್ನ ಫ್ರೆಂಡಲ್ಲೇ ನಡೆದಿತ್ತು. ಅವ್ರ ಬಿಫೋರ್ ಮ್ಯಾರೇಜ್ ಅಲ್ಲಿ ಏನೇನು ಆಗ್ತವೆ, ಬ್ಯಾಚುಲರ್ ಪಾರ್ಟಿ, ವೀಕೆಂಡ್ ಪಾರ್ಟಿಗಳು ಅಲ್ಲ ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಸಮಂಜಸ. ಹೌದು ಸರ್, ಹೌದು, ಒಂದು ಏನೋ ಹೊಸ ಥರ ಇರುತ್ತೆ ಅಂತ ಅದನ್ನ ಮ್ಯಾಚ್ ಮಾಡಿದ್ರು. ಥ್ಯಾಂಕ್ ಯು. ಮನೇಲಿ ಇದ್ದೀನಿ ನಾನು, ಈಸಿ ಇಲ್ಲ
ಓಕೆ, ಈಗ ನಮ್ಮ ಚಿತ್ರದ ನಾಯಕ ಡಾರ್ಲಿಂಗ್ ಕೃಷ್ಣ ಸರ್ ಅವರು, ನೀವೆಲ್ಲರೂ ಕ್ವಶನ್ ಏನಿದೆ ಅಂತ ಗೊತ್ತು, ಈ ಲಕ್ಕಿ ಮ್ಯಾನ್ ದಿಲ್ ಪಸಂದ್ ಯಾರಿಗೆ ತಿನ್ಸಿದ್ರು ಅಂತ ಏನ್ ಬೇಕಾದ್ರೂ ಕ್ವಶನ್ ಕೇಳ್ಕೋಬಹುದು. ಶುರು ಮಾಡಿ ಸರ್ ಫಸ್ಟ್ ನಿಮ್ಮಿಂದ. ಎಲ್ರು ನಮಸ್ಕಾರ. ಸೊ ಈ ಸಿನಿಮಾ ಫಸ್ಟ್ ನಾ ಕತೆ ಕೇಳಿದಾಗ ನನಗೇನೊಂದು 2 hours ನರೇಷನ್ ಕೊಟ್ಟರು, ಕಂಪ್ಲೀಟ್ ನನ್ನ ಮುಖದ ಮೇಲೆ ಒಂದು ನಗು ಇತ್ತು. ಅಂದರೆ ಎವ್ರಿ ಸೀನ್ ಅಷ್ಟು ಮಜಾ ಇತ್ತು, ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೆ ಅದನ್ನು ಅವರು ಕತೆ ನರೇಟ್ ಮಾಡುವಾಗ. ಸೊ ಶೂಟಿಂಗ್ ಟೈಮಲ್ಲೂ ಏನು ಶೂಟಿಂಗ್ ಎಲ್ಲ ಆದಮೇಲೆ ನಾವು ಡಬ್ಬಿಂಗಲ್ಲಿ ನೋಡ್ತೀವಿಲ್ಲ, ಸೊ ಆಲ್ಮೋಸ್ಟ್ 1/3 ಭಾಗ ಸಿನಿಮಾನ ಡಬ್ ಮಾಡಿದ್ದೀನಿ. ಆ 1/3 ಭಾಗನೂ ನಾನು ತುಂಬ ಅಂದರೆ ನೋಡ್ತಾ ಇರೋವಾಗ ತುಂಬ ಅಂದರೆ ತುಂಬ ಮಜಾ ಇದೆ ಸಿನಿಮಾ. ಸೊ ಅವರೇನು ನನಗೆ ನರೇಟ್ ಮಾಡಿದ್ರು ಕತೆ, ಅದು ಅದ್ಭುತವಾಗಿ ತೆಗೆದಿದ್ದಾರೆ, ಭಾಳ ಖುಷಿ ಇದೆ ನನಗೆ ಚಿತ್ರ. ಆ್ಯಂಡ್ ಡೆಫಿನೆಟ್ಲಿ ಆಡಿಯನ್ಸ್ಗೆ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಲ್ಲಿ ಏನಿದೆಯಲ್ಲ ಅದು ತುಂಬ ಅಂದರೆ ಒಂದು 150% ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ, ಇನ್ನೊಂದು 50% ಎಕ್ಸ್ಟ್ರಾನೇ ಮಜಾ ಕೊಡುತ್ತೆ ಸಿನಿಮಾ. ಆ್ಯಂಡ್ ಅಷ್ಟೇ ಎಮೋಷನಲ್ ಕಂಟೆಂಟ್ ಇದೆ, ಎಸ್ಪೆಷಲಿ ಇವ್ರ ಕ್ಯಾರೆಕ್ಟರ್ ಆಗ್ಬೋದು, ನಿಶ್ವಿಕಾ ಅವ್ರದ್ದು ಒಂದು ರೀತಿ ಫ್ಲ್ಯಾಶ್ ಬ್ಯಾಕ್ಸ್ಗಳು ಬಂತು ಅಂದರೆ ಇವ್ರದ್ದು ಪಾತ್ರದಲ್ಲಿ ಇನ್ನೊಂದು ಥರದಲ್ಲಿ ಒಂದು ಎಮೋಷನ್ಸ್ ಹೋಗ್ತಾ ಹೋಗುತ್ತೆ. ಪ್ಲಸ್ ರಂಗಣ್ಣರಿಗೂ ಸರ್ದು ಮತ್ತು ನಂದು ಪಾತ್ರ ತಂದೆ ಮಗನದೊಂದು ರಿಲೇಷನ್ಶಿಪ್ ಆಗ್ಬೋದು, ತುಂಬ ಅದ್ಭುತವಾಗಿ ಅದನ್ನು ಕಟ್ಕೊಟ್ಟಿದ್ದಾರೆ ಸೀನ್ಸ್ನ. ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಅದನ್ನು ಕಂಪ್ಲೀಟ್ ಅನ್ನು ಆ್ಯಕ್ಟ್ ಮಾಡುವಾಗ. ಐ ಥಿಂಕ್ ಒಂದು ಒಳ್ಳೆ ಎಂಟರ್ಟೈನರ್ ಈ ಸಿನಿಮಾ ಖಂಡಿತ ಆಗುತ್ತೆ ಅನ್ನೋದೊಂದು ಭರವಸೆ ಕೊಡ್ತೀನಿ ಈ ಸಿನಿಮಾದಲ್ಲಿ. ಆ್ಯಂಡ್ ಶಿವತೇಜಸ್ ಅವ್ರ ಜೊತೆ ವರ್ಕ್ ಮಾಡಿ ಭಾಳ ಖುಷಿ ಆಯಿತು. ಅವರ ಐ ಥಿಂಕ್ ಅವ್ರ ಕೆರಿಯರಲ್ಲೇ ಒಂದು ಅದ್ಭುತವಾದ ಚಿತ್ರ ಇದೆ ಅವ್ರಿಗಾಗುತ್ತೆ. ಆ್ಯಂಡ್ ಎಂಟರ್ಟೈನ್ಮೆಂಟ್ ವೈಸ್ ಡೆಫಿನೆಟ್ಲಿ ಇಟ್ ವಿಲ್ ಬಿ ದಿ ಬೆಸ್ಟ್ ಎಂಟರ್ಟೈನರ್ ಅಂತ ಹೇಳ್ತೀನಿ. ಏನಾದರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಅಲ್ಲ ಅದು ಒದ್ದಾಡಿದ್ರೆ ಮಜಾ ಅಲ್ಲ, ಕಾನ್ಫ್ಲಿಕ್ಟ್ ಆಗೋದು ನಿಮಗೆ. ಅದು ಓವರ್ಆಲ್ ಸಿನಿಮಾ ನಿಮಗೆ ಮಜಾ ಕೊಡೋದೆ ಆ ಎರಡು ಪಾತ್ರದಲ್ಲಿ ಮಧ್ಯೆ ಸಿಗಾಕೊಂಡ್ರೆ ಇರೋದು. ಸೊ ಆ ಥರದ್ದೊಂದು ಪಾತ್ರ ಅದು. ಇಲ್ಲ ಮದುವೆ ಅದೇನಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಅದು ಮುಂಚೆ. ಅದು ಅಭ್ಯಾಸ ಆಗಿದೆ ದಿನ ಎಲ್ಲ ಫಿಲ್ಮ್ ದಿನ ಆಗಿದೆ. ಅದೇನೋ ಗೊತ್ತಿಲ್ಲ, ಎಲ್ಲ ಸಿನಿಮಾದಲ್ಲಿ ಇಬ್ಬಿಬ್ರು ಹೀರೋಯಿನ್ ಇದ್ದೇ ಇದಾರೆ. ಸೊ ಹಂಗಾಗಿ ಅದು ಕಾಮನ್ ಆಗಿದೆ, ಒಬ್ರು ಇದ್ರೆ ಏನು ಒಬ್ಬೊಬ್ಬರ ಇದಾರಲ್ಲ ಅಂತ ಅನ್ಸ್ಬೋದು. ಇಲ್ಲ ಏನಾಗುತ್ತೆ ಅಂದ್ರೆ ಲವ್ ಸ್ಟೋರಿಗಳಲ್ಲಿ ಎಸ್ಪೆಷಲಿ ಇಬ್ರು ಹೀರೋಯಿನ್ ಇದ್ದಾಗಲೇ ಕಾನ್ಫ್ಲಿಕ್ಟ್ಸ್ ಕ್ರಿಯೇಟ್ ಆಗೋದು. ಸೊ ಜಾಸ್ತಿ ಕತೆ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಕಾಣೋದು. ಸೊ ಹಂಗಾಗಿ ಮೇ ಬಿ ಎಲ್ಲ ಕತೆಗಳಲ್ಲೂ ಅದೇ ಥರ ಇಬ್ಬಿಬ್ರು ಆಗ್ತಾ ಇದ್ದಾರೆ. ಈಗ ಲವ್ ಮಾಕ್ಟೆಲ್ ಆದರೆ ಜೋನ್ ಇದೆ, ಈಗ ಲಕ್ಕಿ ಮ್ಯಾನಲ್ಲಿ ಇಬ್ರು ಹೀರೋಯಿನ್ ಇದ್ರು. ಸೊ ಅಲ್ಲೇ ಒಂದೊಂದು ಕ್ಯಾರೆಕ್ಟರ್ ಬಂದಾಗಲೇ ಅದೊಂದು ಎಕ್ಸ್ಟ್ರಾ ಮಜಾ ಸಿಗ್ತಾ ಇರೋದು. ಒಟ್ಟಿಗೆ ಬಂದಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ, ಪ್ಲಸ್ ಮದುವೆ ಮುಂಚೆ ನಡೆಯುತ್ತೆ ಅಂತೀರ? ಮದುವೆ ಆದ್ಮೇಲೆ ಇಲ್ಲ ಕೇಳಿ, ನಮ್ಮ ತುಂಬಾ ಡೀಸೆಂಟ್ ಆಗಿ ಆಕ್ಟ್ ಮಾಡ್ತಿದೀವಿ. ಅಲ್ಲ ತುಂಬಾ ಡೀಸೆಂಟ್ ಆಗಿರೋದು ಮತ್ತೆ ಸೆಟ್ ಅಲ್ಲಿ. ವಿಡಿಯೋ ಕಾಲ್ ಮಾಡಿ ಇಬ್ರು ಆರಾಮ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲ ಸರ್ ಪಾಪ. ಸೊ ಒಂದಂತೂ ಗ್ಯಾರಂಟಿ ಸರ್, ಈ ಸಿನಿಮಾ ತುಂಬಾ ಅಂದ್ರೆ ತುಂಬಾ ನಗಿಸುತ್ತೆ. ನಾನು ಯಾಕಂದ್ರೆ ಡಬ್ಬಿಂಗ್ ಮಾಡುವಾಗ ನೋಡಿದಿನಲ್ಲ, ಭಾಳ ಎಂಜಾಯ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ. ದಿಲ್ ಪಸಂದ್ ಸಿನಿಮಾ ನನಗೆ ಬಿಗಿನಿಂಗ್ ರೀಡಿಂಗ್ ಟೈಮಲ್ಲಿ ಡೈರೆಕ್ಟರ್ ಏನು ರೀಡಿಂಗ್ ಕೊಟ್ಟರು, ಪೇಪರ್ ಮೇಲೆ ಏನು ಸಿನಿಮಾ ಏನಿತ್ತು, ಅವ್ರ ರೀಡಿಂಗ್ ಏನಿತ್ತು. ಮೊನ್ನೆ ಸಿನಿಮಾ ನೋಡಿದೆ ನಾನು, ಏನು ರೀಡಿಂಗ್ ಕೊಟ್ಟಿದ್ರು ಅದು ಆ್ಯಸ್ ಇಟ್ ಈಸ್, ನನಗೆ ಅದೊಂದು ಖುಷಿ ಆಯಿತು. ಸಿನಿಮಾ ಪರದೆ ಮೇಲೆ ಹಾಗೆ ಬಂದಿದೆ. ಕೆಲವು ಸಿನಿಮಾಗಳು ಪೇಪರ್ ಮೇಲೆ ಬೇರೆ ಇರುತ್ತೆ, ಕೆಲವು ಒತ್ತಡದಲ್ಲೋ ಇನ್ನೊಂದಲ್ಲೋ ಮತ್ತೊಂದಲ್ಲೋ ಬೇರೆ ಇನ್ನೇನೋ ಆಗೋ ಒಂದು ಸಾಧ್ಯತೆಗಳಿರುತ್ತೆ ಕೆಲವು. ಆ ಥರದ್ದು ಯಾವುದೇ ತೊಂದರೆಗಳು ನನ್ನ ಈ ದಿಲ್ ಪಸಂದ್ ಸಿನಿಮಾಗಾಗಿಲ್ಲ. ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನಂತೂ ಒಂದು 2 hours ತುಂಬ ಎಂಜಾಯ್ ಮಾಡಿದೆ ಸಿನಿಮಾ ನೋಡಿ. ಜೊತೆಗೆ ಇನ್ನು 1/2 ಗಂಟೆ ಏನಿದೆ ಲಾಸ್ಟ್ ಒಂದು 30 seconds ನನಗೆ ಕಣ್ಣಲ್ಲಿ ನೀರು ಬಂತು. ಯಾಕೆಂದರೆ ನನಗೂ ತಂದೆ ಇದ್ದಾರೆ, ತಾಯಿ ಇದ್ದಾರೆ. ಈ ಸಿನಿಮಾದಲ್ಲಿ ನಾಯಕ ನಟನಿಗೆ ತಂದೆ ತಾಯಿ ಇಬ್ಬರು ಇದ್ದಾರೆ. ಕೆಲವು ನನಗೆ ಕೆಲವು ಎಷ್ಟೋ ಎಕ್ಸ್ಪೀರಿಯನ್ಸ್ ಆಗ್ತಿರೋ ವಿಚಾರಗಳು ಅದು ಅದರಲ್ಲಿ ಬಂದಾಗ ನೈ ಹೌದಲ್ಲ ಅನ್ಸೋದಾಗಲಿ, ಕಣ್ಣ ನೀರು ಬಿಡೋದಾಗಲಿ, ಆ ಥರದ ಒಂದು ಎಮೋಷನ್ ಫ್ಯಾಕ್ಟರ್ಗಳು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ.
ಇಷ್ಟ ಆಯಿತು ನನಗದು. ಈಗ ಸಿನಿಮಾಗಳು ಸಕ್ಸಸ್ ಅಂತ ನೋಡೋಕೆ ಹೋದಾಗ ಸುಮ್ಮನೆ ಸಕ್ಸಸ್ ಆಗಲ್ಲ ಸಿನಿಮಾ. ಕಾಂತಾರ ಸಿನಿಮಾ ತುಂಬ ಚೆನ್ನಾಗಿ ಹಿಟ್ ಆಗಿದೆ, ತುಂಬ ಚೆನ್ನಾಗಿ ಓಡ್ತಿದೆ. ಸುಮ್ಮನೆ ಜನ ಹಿಟ್ ಮಾಡ್ತಿಲ್ಲ, ಯಾಕೆಂದರೆ ಒಳಗಡೆ ಸಿನಿಮಾ ಕಂಟೆಂಟ್ ತುಂಬ ಚೆನ್ನಾಗಿದೆ. ಒಂದು ಎಕ್ಸ್ಪೆರಿಮೆಂಟಲ್ ಆದರೂ ಸಹ, ಯಾಕೆಂದರೆ ಎಷ್ಟೋ ಜನ ನಾವೇ ಎಷ್ಟೋ ಒಂದು ಯಾವುದೊಂದು ಹಾಲಿವುಡ್ ಸಿನಿಮಾ ನೋಡ್ಬಿಟ್ಟು ಐ ಒಂದು ಅದ್ರದ್ದೇನೋ ಇನ್ಸ್ಪೈರ್ ಆಗಿ ಒಂದು ಸಿನಿಮಾ ಮಾಡೋಣ ಅಂತ ಅನ್ಕೋತೀವಿ. ಅವನು ಯಾಕೆ ಹಾಲಿವುಡಲ್ಲಿ ಕೂತ್ಕೊ, ಅವನು ಯಾಕೆ ಅವನ ಸಿನಿಮಾನ ಕನ್ನಡದಲ್ಲಿ ನೋಡಬೇಕು, ಅವನಲ್ಲಿ ಕೂತ್ಕೊಂಡು ಈ ಮಂಗಳೂರಲ್ಲಿ ಅದಕ್ಕೆ ಕರ್ನಾಟಕದಲ್ಲಿ ಈ ಥರದ ನೇಟಿವಿಟಿ ಇದೆಯಾ ಅಂತ ಅವನು ನೋಡಬೇಕು. ಸೊ ಆ ಥರದ್ದು ಇವತ್ತಿನ ಬೆಳವಣಿಗೆಗಳಂಥ ಸಿನಿಮಾಗಳು ಬರ್ತಾ ಇದೆ. ಸೊ ಸಕ್ಸಸ್ ರೇಟ್ ಸಿಗೋದೇ ಅಲ್ಲಿ, ಮತ್ತು ರಿಯಾಲಿಟಿಗಳಿಗೆ ಕನೆಕ್ಟ್ ಆಗಬೇಕು. ಈಗ ನಾನು ಕೂತ್ಕೊಂಡು ಸಿನಿಮಾ ನೋಡ್ತಿದ್ರೆ ನನ್ನ ಲೈಫ್ಗೋ ಅಥವಾ ನನ್ನ ಪಕ್ಕದಲ್ಲಿ ನನ್ನ ಫ್ರೆಂಡ್ ಲೈಫಲ್ಲೋ ನಾನು ದಿನನಿತ್ಯ ನಡೆಯುವಂಥ ಚಟುವಟಿಕೆಗಳಲ್ಲೋ ಕನೆಕ್ಟ್ ಆಗಬೇಕು ಸಿನಿಮಾ, ಆವಾಗಲೇ ಸಿನಿಮಾಗಿಲ್ಲದು. ಸೊ ಆ ಥರದ ಒಂದಷ್ಟು ವಿಶೇಷತೆಗಳು ದಿಲ್ಪಸಂದ್ನಲ್ಲಿದೆ. ಈಗ ನನ್ನ ಫ್ರೆಂಡ್ ಲೈಫಲ್ಲಿ ಕೇಳಿರ್ಬೋದು, ಅದು ನನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕಾಲೇಜ್ ಡೇಸಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆ ಥರದ ವಿಚಾರಗಳೇ ದಿಲ್ಪಸಂದ್ನಲ್ಲಿರೋದು. ಹಾಗಂತಲ್ಲ ಸರ್, ಆ್ಯಕ್ಚುಲಿ ನಾನು ಇಷ್ಟಪಡೋ ಈಗ ನಾನು ಪುಡುಗ ನಾನು ಬಂಡವಾಳ ಹಾಕಬೇಕು ಅಂತ ಬಂದಾಗ ನಾನು ಮೊದಲಿಂದಲೂ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಸಿನಿಮಾ ರಿಯಾಲಿಟಿ ಕನೆಕ್ಟ್ ಆಗಬೇಕು. ಇರ್ಬೋದು ಸರ್ ಕೆಲವು ಗರ್ಲ್ ಫ್ರೆಂಡ್ಸ್ಗಳು ಅದು ಇದು ಇನ್ನೊಂದು ಮತ್ತೊಂದು ಇದ್ದೇ ಇರುತ್ತೆ ಪ್ರತಿಯೊಬ್ಬರು ಸರ್, ನಮಗೂ ನಿಮ್ಗೆ ಎಲ್ಲರಿಗೂ ಇದ್ದೇ ಇರುತ್ತೆ. ಇಲ್ಲ ಸರ್ ಸಾರಿ ಸರ್ ಇಲ್ಲ, ಇಬ್ಬರು ಇದಾರ ಬಿಡಿ ಸರ್ ಹುಷಾರು ಸರ್. ಎಲ್ಲೂ ಟೆನ್ಷನ್ ಆಗಿಲ್ಲ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಆಗಿರೋ, ಆದ್ರೂ ಸಹ ತುಂಬ ಚೆನ್ನಾಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹುಡುಗರುಗಳಾಗಿರ್ಬೋದು, ಟೀಮ್ ಆಗಿರ್ಬೋದು, ಎಲ್ಲ ನೀಟಾಗಿ ನಡ್ಕೊಂಡು ಹೋಗ್ತದೆ. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ರಂಗಸ್ವಾಮಿ ಅವರಾಗಿರ್ಬೋದು, ಎಲ್ಲೂ ಸಿನಿಮಾ ಶೂಟಿಂಗ್ ಅಂತ ಅನಿಸಲಿಲ್ಲ ನಮಗೆ, ತುಂಬ ನೀಟಾಗಿ ಆಯಿತು. ಜೊತೆಗೆ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಅಂತ ಎಕ್ಸ್ಟ್ರಾಡನರಿ ಕೊಟ್ಟಿದ್ದಾರೆ. ಮಂಗ್ಲಿ ಒಂದು ಹಾಡಿದ್ರೆ ನೆಕ್ಸ್ಟ್ ವೀಕ್ ರಿಲೀಸ್ ಆಗ್ತಿದೆ ಸಾಂಗ್, ಒಂದು 5 songs ಇದೆ, ಒಂದೊಂದು ಮಜಾ ಕೊಡುತ್ತೆ ಈ ಸಿನಿಮಾದಲ್ಲಿ. ಸೊ ಫೈನಲಿ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ನನಗೆ ಅನಿಸಿದ್ದು